ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ RD ಕನ್ನಡ ಕ್ವಿಜ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಉಪಯೋಗವಾಗುವಂತಹ ಪ್ರಶ್ನೆಗಳನ್ನು ತರೋದಕ್ಕೆ ಪ್ರಯತ್ನ ಪಡ್ತೀವಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪ್ರಶ್ನೆ, ಮೈದಾ ಹಿಟ್ಟನ್ನು ಹೆಚ್ಚಾಗಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ. ಹೃದಯಾಘಾತ, ಬಿ. ಕ್ಯಾನ್ಸರ್, ಸಿ. ಪಾರ್ಶ್ವವಾಯು, ಡಿ. ಮರೆವುತನ. ಸರಿಯಾದ ಉತ್ತರ ಬಿ. ಕ್ಯಾನ್ಸರ್. ಹೆಚ್ಚಿನ ಮೈದಾ ಸೇವನೆಯು ನಿಮಗೆ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಉಂಟು ಮಾಡಬಹುದು. ಇದು ನಿಮ್ಮನ್ನು ದಪ್ಪವಾಗಿಸಬಹುದು, ರಕ್ತದೊತ್ತಡವನ್ನು ಹೆಚ್ಚು ಮಾಡಬಹುದು, ನಿಮ್ಮನ್ನು ಹಸಿವಿನಿಂದ ಇರಿಸುತ್ತದೆ, ಮನಸ್ಥಿತಿ ಬದಲಾವಣೆಗಳನ್ನು ಉಂಟು ಮಾಡಬಹುದು. ಜನರು ಇದನ್ನು ಹಾಗೆಯೇ ತಿನ್ನುತ್ತಾರೆ, ಏಕೆಂದರೆ ಅವರು ಬಹುಶಃ ಇದರ ಪರಿಣಾಮಗಳ ಬಗ್ಗೆ ತಿಳಿದಿರುವುದಿಲ್ಲ. ಎರಡನೇ ಪ್ರಶ್ನೆ, ಲಿವರ್ ಆರೋಗ್ಯವಾಗಿ ಇರಲು ಬೆಳಿಗ್ಗೆ ಏನನ್ನು ತಿನ್ನಬೇಕು? ಎ. ದಾಲ್ಚಿನ್ನಿ ಚಕ್ಕೆ, ಬಿ. ಲವಂಗ, ಸಿ. ಕುಸುಬೆ, ಡಿ. ಏಲಕ್ಕಿ. ಸರಿಯಾದ ಉತ್ತರ ಬಿ. ಲವಂಗ. ಲವಂಗ ಒಂದು ಒಣಗಿದ ಹೂವಿನ ಮೊಗ್ಗು ಆಗಿರುತ್ತದೆ. ಇದು ಉರಿಯೂತದ ಸಂಯುಕ್ತವಾಗಿದ್ದು ಯಕೃತಿನ ಅಂದರೆ ಲಿವರ್ನ ಹಾನಿಯಿಂದ ರಕ್ಷಿಸುತ್ತದೆ. ಲವಂಗ ಯುಜಿನಾಲ್ ಜೊತೆಗೆ ಬಿ. ಸಿಟೋಸ್ಟೆರಾಲ್ ಮತ್ತು ಆಸ್ಕೋರ್ಬಿಕ್ ಆಮ್ಲದಂತಹ ಇತರ ಔಷಧೀಯ ಗುಣಗಳನ್ನು ಹೊಂದಿರುತ್ತದೆ. ಇದು ಲಿವರನ್ನು ಆರೋಗ್ಯವಾಗಿಡಲು ಸಹಾಯಕಾರಿ. ಮೂರನೇ ಪ್ರಶ್ನೆ, ಗರ್ಭ ನಿರೋಧಕ ಮಾತ್ರೆಯನ್ನು ಬಳಸಿದರೆ ಮರಣಶಿಕ್ಷೆ ವಿಧಿಸುವ ದೇಶ ಯಾವುದು? ಎ. ಅಫ್ಘಾನಿಸ್ತಾನ, ಬಿ. ಶ್ರೀಲಂಕಾ, ಸಿ. ಸೌದಿ ಅರೇಬಿಯಾ, ಡಿ. ಕತಾರ್. ಸರಿಯಾದ ಉತ್ತರ ಎ. ಅಫ್ಘಾನಿಸ್ತಾನ. ನಾಲ್ಕನೇ ಪ್ರಶ್ನೆ, ಪುರಾಣದ ಪ್ರಕಾರ 7 ನಾಲಿಗೆ ಇರುವ ದೇವರು ಯಾರು? ಎ. ಅಗ್ನಿ, ಬಿ. ವಿಷ್ಣು, ಸಿ. ಬ್ರಹ್ಮ, ಡಿ. ವಾಯು. ಸರಿಯಾದ ಉತ್ತರ ಎ. ಅಗ್ನಿ. 7 ನಾಲಿಗೆ ದೇವರು ಎಂದು ಅಗ್ನಿಯನ್ನು ಕರೆಯುತ್ತಾರೆ. ಮುಂಡಕ ಉಪನಿಷತ್ನಲ್ಲಿ ಅಗ್ನಿಯ 7 ನಾಲಿಗೆಯನ್ನು ಕಾಳಿ, ಕರಾಳಿ, ಮನೋಜವ, ಸುಲೋಹಿತ, ಸುಧರ್ಮವರ್ಣ, ಸ್ಫುಲಂಗಿಣಿ ಮತ್ತು ವಿಶ್ವರುಚಿ ಎಂದು ಉಲ್ಲೇಖಿಸುತ್ತದೆ. ಐದನೇ ಪ್ರಶ್ನೆ, ಜೀವನಾದ್ಯಂತ ಕಣ್ಣು ಕ್ಲಿಯರ್ ಆಗಿ ಕಾಣಲು ಪ್ರತಿದಿನ ಇದನ್ನು ತಿನ್ನಬೇಕು. ಎ. ಈರುಳ್ಳಿ, ಬಿ. ಕ್ಯಾಪ್ಸಿಕಮ್, ಸಿ. ಆಲೂಗಡ್ಡೆ, ಡಿ. ಮೆಣಸಿನಕಾಯಿ. ಸರಿಯಾದ ಉತ್ತರ ಡಿ. ಮೆಣಸಿನಕಾಯಿ. ಹಸಿರು ಮೆಣಸಿನಕಾಯಿ ದೃಷ್ಟಿಯ ಪ್ರಯೋಜನವನ್ನು ನೀಡಬಹುದು. ಇದಲ್ಲದೆ ಹಸಿರು ಮೆಣಸಿನಕಾಯಿಯಲ್ಲಿ ವಿಟಮಿನ್ ಸಿ ಮತ್ತು ಬೀಟಾ ಕ್ಯಾರೋಟಿನ್ ಇರುವುದರಿಂದ ಇದು ಕಣ್ಣುಗಳಿಗೆ ಮತ್ತು ರೋಗ ನಿರೋಧಕ ಶಕ್ತಿಗೆ ಒಳ್ಳೆಯದು. ಆರನೇ ಪ್ರಶ್ನೆ, ಗುಲಾಬಿ ಬಣ್ಣದ ಬೆವರು ಬಿಡುಗಡೆ ಮಾಡುವ ಪ್ರಾಣಿ ಯಾವುದು? ಎ. ಹುಲಿ, ಬಿ. ಕುದುರೆ, ಸಿ. ಒಂಟೆ, ಡಿ. ನೀರಾನೆ. ಸರಿಯಾದ ಉತ್ತರ ಡಿ. ನೀರಾನೆ. ಏಳನೇ ಪ್ರಶ್ನೆ, ಭಾರತ ದೇಶದಲ್ಲಿ ಹೆಣ್ಣು ಮಗು ಹುಟ್ಟಿದರೆ 101 ಗಿಡಗಳನ್ನು ನಾಟುವ ಆಚಾರ ಯಾವ ರಾಜ್ಯದಲ್ಲಿದೆ? ಎ. ಮಹಾರಾಷ್ಟ್ರ, ಬಿ. ರಾಜಸ್ಥಾನ, ಸಿ. ಗುಜರಾತ್, ಡಿ. ಪಂಜಾಬ್. ಸರಿಯಾದ ಉತ್ತರ ಬಿ. ರಾಜಸ್ಥಾನ್. ಎಂಟನೇ ಪ್ರಶ್ನೆ, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕರಗಿಸಿ ತೂಕವನ್ನು ಕಡಿಮೆ ಮಾಡುವ ತರಕಾರಿ ಯಾವುದು? ಎ. ಬೆಂಡೆಕಾಯಿ, ಬಿ. ಕ್ಯಾಪ್ಸಿಕಮ್, ಸಿ. ಆಲೂಗಡ್ಡೆ, ಡಿ. ಸುವರ್ಣಗಡ್ಡೆ. ಸರಿಯಾದ ಉತ್ತರ ಡಿ. ಸುವರ್ಣಗಡ್ಡೆ. ಸುವರ್ಣಗಡ್ಡೆ ತರಕಾರಿಯು ಅತ್ಯಂತ ಕಡಿಮೆ ಕೊಬ್ಬನ್ನು ಹೊಂದಿರುತ್ತದೆ. ಸುಮಾರು 0.2 ರಿಂದ 0.4% ಹೊಂದಿರುತ್ತದೆ. ಇದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಫೈಬರ್ ಅಂಶ ಹೊಂದಿರುವುದರಿಂದ ಇದು
ತೂಕ ಇಳಿಕೆಯ ಪ್ರಕ್ರಿಯೆಯಲ್ಲಿ ಆದರ್ಶ ಆಹಾರವಾಗಿದೆ. 9ನೇ ಪ್ರಶ್ನೆ, ವೈಟ್ ಪಾಯ್ಸನ್ ಎಂದು ಯಾವುದಕ್ಕೆ ಕರೆಯುತ್ತಾರೆ? ಎ. ಸಕ್ಕರೆ, ಬಿ. ಮೈದಾ ಹಿಟ್ಟು, ಸಿ. ಬೇಕಿಂಗ್ ಸೋಡಾ, ಡಿ. ಉಪ್ಪು. ಸರಿಯಾದ ಉತ್ತರ ಎ. ಸಕ್ಕರೆ. 10ನೇ ಪ್ರಶ್ನೆ, ನಿಮ್ಮ ಸೀನನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ದೇಹದ ಯಾವ ಭಾಗಕ್ಕೆ ತೊಂದರೆಯಾಗುತ್ತದೆ? ಎ. ಕಿವಿಯೋಲೆ, ಬಿ. ಗಂಟಲು, ಸಿ. ಕಣ್ಣುಗಳು, ಡಿ. ಮೆದುಳು. ಸರಿಯಾದ ಉತ್ತರ ಮೇಲಿನ ಎಲ್ಲ ಆಪ್ಷನ್ಗಳು. ನೀವು ಸೀನನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ನಿಮ್ಮ ಕಿವಿಯೋಲೆಗಳು ಛಿದ್ರಗೊಳ್ಳಬಹುದು ಮತ್ತು ಗಂಟಲಿನ ಕಿರಿಕಿರಿಯನ್ನು ಉಂಟು ಮಾಡಬಹುದು. ಜೊತೆಗೆ ನಿಮ್ಮ ಕಣ್ಣುಗಳು ಅಥವಾ ಮೆದುಳಿನಲ್ಲಿರುವ ರಕ್ತನಾಳಗಳನ್ನು ಛಿದ್ರಗೊಳಿಸಬಹುದು. ಧನ್ಯವಾದಗಳು ಗೆಳೆಯರೇ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ದಯವಿಟ್ಟು.